Good afternoon, students. We are in the subject Organizational Behavior, Chapter 2. In Chapter 2, we were discussing about the topic perception. And today's topic will be impression management. What is this impression management? Impression management is how to make a favorable impression, how to perceive others and evaluate others on the basis of dress, makeup, hairstyle, manner, and general behavior, body language, and other aspects. This is what we can say as impression management. So, impression management is sometimes also referred to as self-presentation. It is also referred to as self-presentation. It can be defined, we can give a definition for this. It is an attempt by an individual to manipulate and control impression. What is that? It is an attempt by an individual to manipulate and control impression that others form about them. Means that person. So, it is an attempt by an individual to make manipulation and control the impression that others are making about that person. See here, impression management, what we have is, people have a tendency to present themselves in such a way that they seek to impress others in a socially desirable manner. Impression management is an example of individual differences. We have studied what is individual differences. This plays a major role, an important role. We can say that it is an important part, or it plays an important part in understanding a person's perception. So, impression management has two distinct facets are there in this impression management. First one is impression motivation, and second one is impression construction. What is this? Impression motivation means we are making the motivation, the degree to which an individual actively manages the impression that he or she makes. So, the degree to which an individual manages the impression that he or she makes, that is called as impression motivation. And impression construction, how an individual has consciously chosen an image to convey, and also on how he or she goes about doing that. So, this is impression construction, constructing the image. How consciously he is choosing an image to convey, and also how he or she goes about doing that. This is called as impression construction. So here, impression motivation. In impression motivation, how much individual cares about the impression that he or she is making? And in impression construction, what image does one wants to convey and how to go about doing it? This is impression construction. This we can, in total, we can call it as impression management. So now we will discuss about impression management techniques. There are different impression management techniques. First technique is demotion preventive strategies. Demotion preventive strategies. When an individual tries to minimize his or her responsibility for an unfavorable event. So, an unfavorable event has occurred. Unfavorable
ಆದಂತಹ ಒಂದು ಘಟನೆ ನಡೆದಿದೆ ಅದರ ಜವಾಬ್ದಾರಿ ತನ್ನ ಮೇಲೆ ಬರುವುದನ್ನು ಆದಷ್ಟು ಕಡಿಮೆ ಮಾಡಲಿಕ್ಕೆ ಶ್ರಮಿಸುವಂಥದ್ದು. ಇದು ಡಿಮೋಷನ್ ಪ್ರಿವೆಂಟಿವ್ ಸ್ಟ್ರಾಟಜಿ. ತನ್ನ ಮೇಲೆ ಅದು ಯಾವುದೇ ಕೊರತೆ ಉಂಟಾಗಬಾರ್ದು, ಅದನ್ನು ತಡೆಯಲಿಕ್ಕೆ ಬೇಕಾಗಿ ಇರುವಂಥ ಸ್ಟ್ರಾಟಜಿ. ಇನ್ನೊಂದು ಪ್ರಮೋಷನ್ ಎನ್ಹ್ಯಾನ್ಸಿಂಗ್ ಸ್ಟ್ರಾಟಜಿ. ವೆನ್ ಆನ್ ಇಂಡಿವಿಜುವಲ್ ಟ್ರೈಸ್ ಟು ಮ್ಯಾಕ್ಸಿಮೈಸ್ ಹಿಸ್ ಆರ್ ಹರ್ ರೆಸ್ಪಾನ್ಸಿಬಿಲಿಟಿ ಫಾರ್ ಫೇವರೇಬಲ್ ಔಟ್ಕಮ್. ಅಂದರೆ ಒಂದು ಫೇವರೇಬಲ್ ಔಟ್ಕಮ್ ಬಂದುಬಿಟ್ರೆ, ಒಳ್ಳೆಯ ಒಂದು ಘಟನೆ ನಡೆಯಿತು, ಫೇವರೇಬಲ್ ಆದಂತಹ ಒಂದು ವಿಷಯ ನಡೆಯಿತು ಅಂತಾದರೆ ಅದರ ಜವಾಬ್ದಾರಿಯನ್ನು ತಾನು ವಹಿಸಿದರೆ ತನಗೆ ಹೆಚ್ಚು ಲಾಭ ಆಗ್ತದಲ್ವಾ. ಅದಕ್ಕಾಗಿ ಅದನ್ನು ತನ್ನ ಮೇಲೆ ತಾನು ವಹಿಸಿಕೊಳ್ಳಲಿಕ್ಕೆ ಅದರ ಜವಾಬ್ದಾರಿಯನ್ನು ಎಷ್ಟು ತಗೊಳ್ಳಲಿಕ್ಕೂ ಅವನು ತಯಾರಿದ್ದಾನೆ. ಅದು ಪ್ರಮೋಷನ್ ಎನ್ಹ್ಯಾನ್ಸಿಂಗ್ ಸ್ಟ್ರಾಟಜಿ. ನೆಕ್ಸ್ಟ್ ಒನ್ ಈಸ್ ಡಿಮೋಷನ್ ಪ್ರಿವೆಂಟಿವ್ ಸ್ಟ್ರಾಟಜೀಸ್ ಯಾವುದೆಲ್ಲ ಇದೆ ಅಂತ ನೋಡು. ಒಂದು, ಜಸ್ಟಿಫಿಕೇಷನ್ ಆಫ್ ಆ್ಯಕ್ಷನ್. ಇಫ್ ನಾಟ್ ಕಂಪ್ಲೀಟೆಡ್, ಇಫ್ ಆ್ಯನ್ ವರ್ಕ್ ಈಸ್ ನಾಟ್ ಕಂಪ್ಲೀಟೆಡ್, ಸೇಯಿಂಗ್ ನಾಟ್ ಕೀಪಿಂಗ್ ವೆಲ್ ಅಲ್ವಾ. ಈಗ ನನಗೆ ಯಾವುದಾದ್ರೂ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ, ಆಗ ಹೇಳೋದು ನನಗೆ ಹುಷಾರಿರಲಿಲ್ಲ, ಐ ವಾಸ್ ಸಫರಿಂಗ್ ಫ್ರಮ್ ಹೆಡೇಕ್, ಐ ವಾಸ್ ಸಫರಿಂಗ್ ಫ್ರಮ್ ಫೀವರ್, ಸುಮ್ಮನೆ ಹೇಳಿಬಿಡುವಂಥದ್ದು. ಸೊ ಸೆಕೆಂಡ್ ಒನ್ ಈಸ್ ಫಾರ್ವರ್ಡಿಂಗ್ ಅಪಾಲಜಿ. ಫಾರ್ವರ್ಡಿಂಗ್ ಅಪಾಲಜಿ, ಮೇ ಅಪಾಲಜೈಸ್ ಟು ದ ಬಾಸ್ ಫಾರ್ ಅನ್ಫೇವರೇಬಲ್ ಹ್ಯಾಪನಿಂಗ್, ನನ್ನಿಂದ ಅದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಬೇಕು, ಇನ್ನು ಮುಂದಕ್ಕೆ ಹಾಗೆ ಆಗಲ್ಲ ಅಂತ ಹೇಳಿ ಕ್ಷಮೆ ಕೇಳಿಬಿಡುವಂಥದ್ದು. ಫಾರ್ವರ್ಡಿಂಗ್ ಅಪಾಲಜಿ ಆಯಿತಾ. ಇಲ್ಲಿ ಏ ಅದೊಂದು ಎಕ್ಸ್ಟ್ರಾ ಬಂದಿದೆ, ಅದು ತೆಗೆದಾಕಿಬಿಡು. ಫಾರ್ವರ್ಡಿಂಗ್ ಆ್ಯನ್ ಅಪಾಲಜಿ ಅಂತ ಹೇಳ್ಬೋದು ಅದಕ್ಕೆ. ಓಕೆ, ಮತ್ತೆ ಇನ್ನೇನಿದೆ ನೆಕ್ಸ್ಟ್ ನೋಡೋಣ. Disassociation, disassociation, trying to convey the impression that he was only distantly associated. Eno ondu kettana gatane company ni nadu bittide, workers naduve eno ondu galate agide, ondu kalaha untagide, aga adarinda nanu dura nintu nanage olleyadalva, aga en madudu nanu, hey nanage adarottige yavade sambandha illa anta ondu impression belisibiduvantadu. ನನಗೆ ಏನೋ, ನಾನು ಅಲ್ಲಿ ಆಗ ಬಂದು ತಲುಪಿದಷ್ಟೇ, ಅಲ್ಲಿ ಗಲಾಟೆ ಆಗ್ತಾ ಇತ್ತು, ನಾನು ಆಗ ಎಲ್ಲಿಂದಲೂ ಬರ್ತಾ ಇದ್ದೆ, ನಾನಾಗ ಬಂದಾಗ ಅಲ್ಲಿ ನಡೀತಾ ಇತ್ತಷ್ಟೇ, ಐ ಆಮ್ ನಾಟ್ ಎ ಪಾರ್ಟ್ ಆಫ್ ದಿಸ್. ಇದು ಇಷ್ಟು. ಇನ್ನು ಪ್ರಮೋಷನ್ ಎನ್ಹ್ಯಾನ್ಸಿಂಗ್ ಸ್ಟ್ರಾಟಜೀಸ್ ಏನಲ್ಲ, ಪ್ರಮೋಷನ್ ಎನ್ಹ್ಯಾನ್ಸಿಂಗ್ ಸ್ಟ್ರಾಟಜೀಸ್ ತುಂಬ ಇದೆ. ಅದರಲ್ಲಿ ಒಂದನೆಯದು ಎಂಟೈಟಲ್ಮೆಂಟ್ ಅಂತ ಹೇಳ್ಬೋದು. ವಾಟ್ ಈಸ್ ದಿಸ್ ಎಂಟೈಟಲ್ಮೆಂಟ್? ಎಂಟೈಟಲ್ಮೆಂಟ್ ಅಂತ ಹೇಳಿದರೆ, ವೆನ್ ಆನ್ ಎಂಪ್ಲಾಯಿ ಫೀಲ್ಸ್ ದ್ಯಾಟ್ ಹೀ ಆರ್ ಶೀ ಹ್ಯಾಸ್ ನಾಟ್ ಬೀನ್ ಗಿವನ್ ಡ್ಯೂ ಕ್ರೆಡಿಟ್ ಫಾರ್ ದ ವರ್ಕ್ ಡನ್, he or she will communicate either formally or informally to the right people that he or she was happy, his her suggestions are working correctly. iga entitlement tanage adarada credit tagollike shramisuvantadu. andre enadru ondu olle kelasa nadedide, adara credit nanage bandilla, adara credit nanage bandilla, aa barade iruvanta sandarbhadalli nanu adara credit ana nanage barlikke bekaagi nenu enadru ond reethiyalli communication maadi birtene sariyadanta vyaktige adu talupbeku. ಇದು ಹೀಗೆ ಆಗಿದೆ, ಅದರಲ್ಲಿ ನನ್ನ ಭಾಗ ಇದೆ ಅಂತ ಯಾರಿಗೂ ಗೊತ್ತಾಗಲಿಲ್ಲ, ಅದನ್ನು ಗೊತ್ತು ಮಾಡಿಸಬೇಕು. ಅದಕ್ಕೆ ಬೇಕಾಗಿ ನಾನು ಏನು ಮಾಡ್ತೇನೆ, ಅದನ್ನು ಅವರಿಗೆ ತಿಳಿಸಿಬಿಡುವಂಥ ಶ್ರಮವನ್ನು ನಾನು ಮಾಡ್ತೇನೆ. ಅದು ಹೇಗೆ ಮಾಡುವಂಥದ್ದು? ಆ ರೈಟ್ ಪರ್ಸನ್ ಯಾರು, ಯಾರಿಗೆ ತಿಳಿಸಬೇಕು, ಅವರನ್ನು ಹುಡುಕಿಕೊಂಡು ಅವನಲ್ಲಿ ಹೇಳುವಂಥದ್ದು, ಇದು ಹೀಗೆ ಈಗ ಆಯ್ತಲ್ಲೋ, ಅದರಲ್ಲಿ ನನಗೆ ತುಂಬ ಖುಷಿ ಇದೆ, ನಾನು ಅದರ ಭಾಗ ಆಗಿದ್ದೇನೆ ಎಂದು ತಿಳಿಸಿಬಿಡುವಂಥದ್ದು. ಸೆಕೆಂಡ್ ಒನ್ ಈಸ್ ಎನ್ಹ್ಯಾನ್ಸ್ಮೆಂಟ್, ಎನ್ಹ್ಯಾನ್ಸ್ ಮಾಡುವಂಥದ್ದು. ವೆನ್ ಆನ್ ಎಂಪ್ಲಾಯಿ ಮೇ ಹ್ಯಾವ್ ರಿಸೀವ್ಡ್ ಕ್ರೆಡಿಟ್, ಕ್ರೆಡಿಟ್ ಬಂದಿದೆ ನನಗೆ, ಅದರದ್ದು ಕ್ರೆಡಿಟ್ ಬಂದಿದೆ, ನಾನು ಅದರಲ್ಲಿ ಭಾಗವಾಗಿದ್ದೇನೆ, ಆ ಒಂದು ಒಳ್ಳೆಯ ಕಾರ್ಯದಲ್ಲಿ ನಾನು ಭಾಗವಾಗಿದ್ದೇನೆ ಎಂಬ ಕ್ರೆಡಿಟ್ ನನಗೆ ಬಂದಿದೆ. ಬಟ್ ಫೀಲ್ಸ್ ದ್ಯಾಟ್ ಹೀ ಆರ್ ಶೀ ಡಿಸರ್ವ್ಸ್ ಮೋರ್, ನನಗೆ ಅದು ಸಾಲದು, ಇನ್ನೂ ಹೆಚ್ಚು ಕ್ರೆಡಿಟ್ ನನಗೆ ಬರಬೇಕೆಂಬಂಥ ಒಂದು ಭಾವನೆ ನನ್ನಲ್ಲಿರುವಾಗ, ಹೀ ಆರ್ ಶೀ ವಿಲ್ ಹೈಲೈಟ್ ಅಬೌಟ್ ಹೌ ಹಿಸ್ ಆರ್ ಹರ್ ಎಫರ್ಟ್ ಇನ್ ದ ಫ್ಯೂಚರ್ ಕ್ಯಾನ್ ರಿಸಲ್ಟ್ ಇನ್ ಎನ್ಹ್ಯಾನ್ಸ್ಡ್ ಪ್ರಾಫಿಟ್. ಅಂಥ ಸಂದರ್ಭದಲ್ಲಿ ಅವನೇನು ಮಾಡೋದು, ಇದರಲ್ಲಿ ನಾನು ಭಾಗಿಯಾಗಿ ಬಿಟ್ಟರೆ, ನಾನು ಇನ್ನೂ ಹೆಚ್ಚು ಭಾಗಿಯಾಗಿ ಬಿಟ್ಟರೆ, ನನ್ನ ಭಾಗವಹಿಸುವಿಕೆ ಅದರಲ್ಲಿ ಇದ್ದರೆ, ನನ್ನ ಪರಿಶ್ರಮ ಅದರಲ್ಲಿದ್ದರೆ, ನಿನ್ನ ಲಾಭ, ನಿಮ್ಮ ಕಂಪನಿಗೆ ಬರುವಂಥ ಲಾಭ ಇದೆಯಲ್ಲ ಅಥವಾ ಅದರ ಪ್ರಯೋಜನ ಇದೆಯಲ್ವ, ಅದು ಇನ್ನೂ ಹೆಚ್ಚಾಗುತ್ತೆ, ಎನ್ಹಾನ್ಸ್ ಆಗುತ್ತೆ ಎಂಬಂತಹ ರೀತಿಯಲ್ಲಿ ತನ್ನ ಬಗ್ಗೆ ಒಂದು ಪ್ರಮೋಷನ್ ಮಾಡಿಬಿಡುವುದು. ಇನ್ನು ಮೂರನೆಯದು ಆಬ್ಸ್ಟಕಲ್ ಡಿಸ್ಕ್ಲೋಸರ್. ಆಬ್ಸ್ಟಕಲನ್ನು ಡಿಸ್ಕ್ಲೋಸ್ ಮಾಡಿಬಿಡುವುದು, ತಡೆಗಳನ್ನು ಡಿಸ್ಕ್ಲೋಸ್ ಮಾಡುವಂಥದ್ದು. ಅಂಡರ್ ದಿಸ್ ಸ್ಟ್ರಾಟಜಿ Employee is trying to create the perception that since his or her achievement have been on account of the big obstacles cleared by him, he or deserves more credit. Andre avana achievement hege aitandre, nan ondu sadhane madidene, adu hege aitandre, nan ondu dodda tade itu,
ಒಂದು ದೊಡ್ಡ ಬಂಡೆಕಾಲಿನಂತಹ ಒಂದು ತಡೆ ಇತ್ತು ಅದಕ್ಕೆ ಅಡ್ಡ ಬರುವಂಥದ್ದು ಆ ಅಚೀವ್ಮೆಂಟ್ಗೆ. ಅದನ್ನು ನಾನು ನೀಗಿಸಿದ್ದೇನೆ, ಅದನ್ನು ಕ್ಲಿಯರ್ ಮಾಡಿದ್ದು ನಾನು, ಹಾಗಾಗಿ ಇದು ಆಯಿತು ಅಂತೇಳಿ ನನ್ನ ಪಾಲಿಗೆ ಹೆಚ್ಚು ಕ್ರೆಡಿಟ್ ತಗೊಳ್ಳಲಿಕ್ಕೆ ನಾನು ಶ್ರಮಿಸುವಂಥದ್ದು. ಇನ್ನು ಅಸೋಸಿಯೇಷನ್, ನಾನು ಒಳಿತಿನೊಟ್ಟಿಗೆ ಒಳ್ಳೆಯ ಘಟನೆಯೊಟ್ಟಿಗೆ ನನ್ನನ್ನು ಅಸೋಸಿಯೇಟ್ ಮಾಡಿಬಿಡೋದು. ವಿಸ್ ಅಸೋಸಿಯೇಷನ್ ಅಲ್ಲಿತ್ತಲ್ಲ ಡಿಮೋಷನಲ್ಲಿ, ಇಲ್ಲಿ ಅಸೋಸಿಯೇಷನ್. ಹಿಯರ್ ಎಂಪ್ಲಾಯೀಸ್ ಟ್ರೈಸ್ ಟು ಬಿ ಸೀನ್ ವಿತ್ ದ ರೈಟ್ ಪೀಪಲ್ ಎಟ್ ದ ರೈಟ್ ಟೈಮ್. ಸರಿಯಾದ ಜನರೊಟ್ಟಿಗೆ ಸರಿಯಾದ ಸಮಯದಲ್ಲಿ ಲಿಂಕ್ ಆಗಲಿಕ್ಕೆ, ಅವರೊಟ್ಟಿಗೆ ಸಂಬಂಧ ಬೆಳೆಸಲಿಕ್ಕೆ, ಅವರೊಟ್ಟಿಗೆ ಇರಲಿಕ್ಕೆ ಶ್ರಮಿಸುವಂಥದ್ದು. ಯಾಕೆಂದರೆ ಟು ಕ್ರಿಯೇಟ್ ಇಂಪ್ರೆಷನ್ ದ್ಯಾಟ್ ಹೀ ಆರ್ ಶಿ ಈಸ್ ವೆಲ್ ಕನೆಕ್ಟೆಡ್ ಆ್ಯಂಡ್ ಅಸೋಸಿಯೇಟೆಡ್ ವಿತ್ ಅ ಸಕ್ಸಸ್ಫುಲ್ ಪ್ರಾಜೆಕ್ಟ್. ಏನೇ ಸಕ್ಸಸ್ಫುಲ್ ಪ್ರಾಜೆಕ್ಟ್ ಆಗಲಿ, ಯಶಸ್ವಿಯಾದಂಥ ಯೋಜನೆಗಳನ್ನು ನಡೆದರೆ ಅದರೊಟ್ಟಿಗೆ ನನ್ನ ಸಂಬಂಧ ಇದೆ, ನಾನು ಅದಕ್ಕಾಗಿ ಶ್ರಮಿಸಿದ್ದೇನೆ ಎಂಬಂತಹ ಒಂದು ಇಂಪ್ರೆಷನನ್ನು ಕ್ರಿಯೇಟ್ ಮಾಡಲಿಕ್ಕೆ ಬೇಕಾಗಿ ಏನು ಮಾಡುವಂಥದ್ದು, ಆ ಅಂತಹ ವ್ಯಕ್ತಿಗಳೊಂದಿಗೆ ಸಂಬಂಧ ಇರುವುದು, ಅವರೊಟ್ಟಿಗೆ ಸೇರಿಕೊಂಡಿರುವಂಥದ್ದು. ಇದಿಷ್ಟು ಸ್ಟ್ರಾಟಜಿಗಳು. ಈ ರೀತಿಯಲ್ಲಿ ಇಂಪ್ರೆಷನ್ ಏನು ಮಾಡ್ಬೋದು, ಎನ್ಹ್ಯಾನ್ಸ್ ಪ್ರಮೋಷನ್ ಎನ್ಹ್ಯಾನ್ಸಿಂಗ್ ಸ್ಟ್ರಾಟಜಿಯ ಮೂಲಕ ಇಂಪ್ರೆಷನ್ ಮ್ಯಾನೇಜ್ ಮಾಡ್ಬೋದು, ಇಂಪ್ರೆಷನನ್ನು ಇಂಪ್ರೂವ್ ಮಾಡ್ಬೋದು. ಇನ್ನು ನೋಡಿ, ಹೌ ಟು ಇಂಪ್ರೂವ್ ದ ಇಂಪ್ರೆಷನ್ ಮ್ಯಾನೇಜ್ಮೆಂಟ್. ಇಂಪ್ರೆಷನ್ ಮ್ಯಾನೇಜ್ಮೆಂಟನ್ನು ಯಾವ ರೀತಿಯಲ್ಲೆಲ್ಲ ಇಂಪ್ರೂವ್ ಮಾಡ್ಬೋದು, ಹೇಗೆಲ್ಲ ಇಂಪ್ರೂವ್ ಮಾಡ್ಬೋದು ಅಂದರೆ, ಇಂಪ್ರೆಷನ್ ಈಸ್ ಎ ಕಾಗ್ನಿಟಿವ್ ಪ್ರಾಸೆಸ್ ಅಂತ ಗೊತ್ತು ನಮಗೆ. ಇಂಪ್ರೆಷನ್ ಎಂಬುದೊಂದು ಕಾಗ್ನಿಟಿವ್ ಪ್ರಾಸೆಸ್. ಇಟ್ ಈಸ್ ಸಸೆಪ್ಟಿಬಿಲ್ ಟು ಏನು ಡಿಸ್ಟಾರ್ಷನ್. ಡಿಸ್ಟಾರ್ಷನ್ ಆಗಲಿಕ್ಕೆ ಸಾಧ್ಯತೆ ಇದೆ, ಇಂಪ್ರೆಷನ್ ಕಡಿಮೆ ಆಗ್ಬೋದು, ಅದಕ್ಕೆ ತಡೆ ಬರ್ಬೋದು, ಎಲ್ಲ ಇದೆ. ಹಾಗಿರುವಾಗ ಕೆಲವೊಂದು ಗೈಡ್ಲೈನ್ಸ್ ಬೇಕು. ವಿ ನೀಡ್ ಸಮ್ ಗೈಡ್ಲೈನ್ಸ್ ದ್ಯಾಟ್ ವಿಲ್ ಹೆಲ್ಪ್ ಎಸ್ಪೆಷಲಿ ದ ಆರ್ಗನೈಸೇಷನಲ್ ಮೆಂಬರ್ಸ್ ಟು ಇಂಪ್ರೂವ್ ದಯರ್ ಇಂಪ್ರೆಷನ್ ಮ್ಯಾನೇಜ್ಮೆಂಟ್. ಅದಕ್ಕೆ ಒಂದನೇದಾಗಿ, ಆಲ್ವೇಸ್ ಟ್ರೈ ಟು ಬಿ ಆನ್ ದ ಲುಕೌಟ್ ಫಾರ್ ಹೈ ಪಾಸಿಟಿವ್ ಇಂಪ್ರೆಷನ್. ಹೈ ಪಾಸಿಟಿವ್ ಇಂಪ್ರೆಷನ್, ಒನ್ ಶುಡ್ ಆಲ್ವೇಸ್ ಟ್ರೈ ಟು ಬಿ ಆನ್ ದ ಲುಕೌಟ್ ಫಾರ್ ಹೈ ಪಾಸಿಟಿವ್ ಇಂಪ್ರೆಷನ್. ನೀವು ಯಾವಾಗಲೂ ಹೈ ಪಾಸಿಟಿವ್ ಇಂಪ್ರೆಷನನ್ನು ಹಿಂದೆನೇ ಹೋಗಬೇಕು, ಅಂಥ ಜನರ ಅಂಥ ವ್ಯಕ್ತಿಗಳ ಹಿಂದೆನೇ ಹೋಗಬೇಕು. ಈಗ ಉದಾಹರಣೆ ಹೇಳೋದಾದರೆ, ರಿಕ್ರೂಟ್ ಮಾಡುವಂಥ ವ್ಯಕ್ತಿಗಳು, ರಿಕ್ರೂಟರ್ಸ್ ಇದ್ದಾರಲ್ಲ, ದೇ ಶುಡ್ ಆಲ್ವೇಸ್ ಬಿ ಕೇರ್ಫುಲ್ ಟು ಸಪರೇಟ್ ಸೆಲ್ಫ್ ಪ್ರಮೋಷನ್ ಆ್ಯಂಡ್ ಲೆಜಿಟಿಮೇಟ್ ಕ್ಲೈಮ್ಸ್ ಫಾರ್ ಒನ್ಸ್ ಕಾಂಪಿಟೆನ್ಸ್. ಅದೇ ರೀತಿ ಪರ್ಸನ್ಸ್ ಹೋಲ್ಡಿಂಗ್ ದ ಪೊಸಿಷನ್ ಆಫ್ ದ ಪವರ್ ಶುಡ್ ಆಲ್ವೇಸ್ ಬಿ ಅವೇರ್ ಆಫ್ ಸಬಾರ್ಡಿನೇಟ್ಸ್ ಎಫರ್ಟ್ ಟು ಇಂಟಗ್ರೇಟ್ ದೆಮ್. ಅಂದರೆ ಅದಕ್ಕೆ ಏನು ಹೇಳ್ತೇವೆ ಅಂದರೆ, ಬಟರಿಂಗ್ ಆಫ್ ದ ಬಾಸ್ ಅಥವಾ ಆ್ಯಪಲ್ ಪಾಲಿಶಿಂಗ್ ಅಂತಲೇ ಹೇಳ್ತೇವೆ. ಅಂದರೆ ನಿಮಗೆ ಹೈ ಪೊಸಿಷನ್ ಬೇಕಾದರೆ ನೀವೇನು ಮಾಡಬೇಕು, ಅಂಥ ವ್ಯಕ್ತಿಗಳೊಟ್ಟಿಗೆ ನೀವು ಸಂಬಂಧ ಇಟ್ಟು ಅವರಿಗೆ ಪಾಲಿಶ್ ಮಾಡುತ್ತಾ ಅವರೊಟ್ಟಿಗೆ ಬಟರಿಂಗ್ ದ ಬಾಸ್, ಬಟರಿಂಗ್ ಆಫ್ ದ ಬಾಸ್ ಅಂತ ಹೇಳ್ತೀವಿ, ಹಾಗೆ ಮಾಡ್ತಾ ಇರ್ಬೋದು. ನೆಕ್ಸ್ಟ್, ಮೇಡ್ ಟು ಮಿನಿಮೈಸ್ ಪರ್ಸನಲ್ ಸಿಚುವೇಶನಲ್ ಆ್ಯಂಡ್ ಆರ್ಗನೈಸೇಷನಲ್ ಫ್ಯಾಕ್ಟರ್ಸ್ ದ್ಯಾಟ್ ಟೆಂಡ್ ಟು ಡಿಸ್ಟಾರ್ಟ್ ಇಂಪ್ರೆಷನ್ ಆಫ್ ಅದರ್ಸ್. ಇತರರಲ್ಲಿರುವಂತಹ, ಇತರರಿಗೆ ನನ್ನ ಮೇಲೆ ಇರುವಂತಹ ಇಂಪ್ರೆಷನ್ ಇದೆಯಲ್ಲ, ಅದು ಕಡಿಮೆ ಆಗಬಾರ್ದು, ಅದನ್ನು ಡಿಸ್ಟಾರ್ಟ್ ಆಗಬಾರ್ದು. ಅದಕ್ಕೆ ಬೇಕಾಗಿರುವಂಥ ಎಲ್ಲವನ್ನ ಮಿನಿಮೈಸ್ ಮಾಡುವುದು, ಅದು ಪರ್ಸನಲ್ ಫ್ಯಾಕ್ಟರ್ ಇರಲಿ, ಸಿಚುವೇಶನಲ್ ಇರಲಿ, ಆರ್ಗನೈಸೇಷನಲ್ ಫ್ಯಾಕ್ಟರ್ ಇರಲಿ, ಅದೆಲ್ಲವೂ ನನ್ನ ಇಂಪ್ರೆಷನ್ ಕಡಿಮೆ ಆಗಲಿಕ್ಕೆ ಕಾರಣ ಆಗ್ತದೆ, ಅದನ್ನು ಮಿನಿಮೈಸ್ ಮಾಡಲಿಕ್ಕೆ ಶ್ರಮಿಸುವಂಥದ್ದು, ಹಾಗೆ ಮಾಡುವಂಥದ್ದು. ಮತ್ತು ಮೂರನೆಯದೇನೆಂದರೆ, ಒನ್ ನೀಡ್ಸ್ ಟು ಬಿ ಇನ್ಫ್ಲುಯೆನ್ಸ್ಡ್ ಬೈ ಅಲ್ಟೀರಿಯರ್ ಮೋಟಿವ್ಸ್, ನಾಟ್ ಓನ್ಲಿ ಬೈ ಓವರ್ಲಿ ಇನ್ಫ್ಲುಯೆನ್ಸಸ್. ಅಂದರೆ ಅಲ್ಟೀರಿಯರ್ ಮೋಟಿವ್ಸ್ ನಮ್ಮ ಮೇಲೆ ಇನ್ಫ್ಲುಯೆನ್ಸ್ ಆಗಬೇಕು. ಇದು ಏನು ಮಾಡ್ತದೆ ಅಂದರೆ, ದಿಸ್ ವಿಲ್ ಎನೇಬಲ್ ಇಂಡಿವಿಜುವಲ್ ಟು ಮೇಕ್ ಅನ್ಬಯಾಸ್ಡ್ ಆ್ಯಂಡ್ ಫ್ಯಾರ್ ಅಸೆಸ್ಮೆಂಟ್ ಆಫ್ ಅದರ್ಸ್. ನಮ್ಮಲ್ಲಿ ಹೇಗೆಂದರೆ, ಓವರ್ ಹೀಗೆ ನಮಗೆ ಹೊರಗೆ ಕಾಣುವಂತಹ ಪ್ರಭಾವಗಳು ಅದರ ಮೇಲೆ ನಾವು ಹೋಗಬಾರ್ದು, ನೈಜತೆಯನ್ನು ನೋಡಬೇಕು. ಅನ್ಬಯಾಸ್ಡ್ ಆದಂತಹ ಫ್ಯಾರ್ ಅಸೆಸ್ಮೆಂಟ್ ಮಾಡುವಂತಹ ವ್ಯವಸ್ಥೆಗೆ ನಾವು ಅದರೊಟ್ಟಿಗೆ ಇರಬೇಕು, ಆ ರೀತಿಯಾಗಿ ನಾವು ನಡ್ಕೊಳ್ಬೇಕು. ಅಂದರೆ ದಿಸ್ ಈಸ್ ಫೌಂಡ್ ಪರ್ಟಿಕ್ಯುಲರ್ಲಿ ರಿಲೆವೆಂಟ್ ವೈಲ್ ದ ಬಾಸ್ ಎಪ್ರೈಸಸ್ ಹಿಸ್ ಆರ್ ಹರ್ ಸಬಾರ್ಡಿನೇಟ್ಸ್ ಪರ್ಫಾರ್ಮೆನ್ಸ್ ಇನ್ ದ ಆರ್ಗನೈಸೇಷನ್. ಈಗ ಬಾಸ್ ನಮ್ಮನ್ನು, ನಾವೊಂದು ಕಂಪನಿಯಲ್ಲಿ ವರ್ಕ್ ಮಾಡುವಾಗ ನಮ್ಮನ್ನು, ಅಥವಾ ಯಾವುದೇ ವಿದ್ಯಾರ್ಥಿಗಳು ನೀವು ನಾಳೆ ಡಿಗ್ರಿ ಎಲ್ಲ ಮುಗಿಸಿ ಕಂಪನಿಯಲ್ಲಿ ಹೋಗಿ ವರ್ಕ್ ಮಾಡುವಂಥ ಸಂದರ್ಭದಲ್ಲಿ ಬಾಸ್ ನಿಮ್ಮ ಏನು ಮಾಡ್ತಾರೆ, ನಿಮ್ಮನ್ನು ಎಪ್ರೈಸ್ ಮಾಡ್ತಾರೆ, ನಿಮ್ಮನ್ನು ಹೊಗಳ್ತಾರೆ, ನಿಮ್ಮ ಕೆಲಸಗಳನ್ನು, ಅಚೀವ್ಮೆಂಟನ್ನು ಅವರು ಪುರಸ್ಕರಿಸ್ತಾರೆ, ಅಂತಹ ಒಂದು ಅವಸ್ಥೆ ಆಗುವಾಗೆ ನೋಡಬೇಕು. ಅದು ಇದೆಲ್ಲ ಈ ರೀತಿಯೆಲ್ಲ ನಾವೇನು ಮಾಡ್ಬೋದು ಅಂದರೆ ಇಂಪ್ರೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯ ಉಂಟು. ಇನ್ನು ಒಟ್ಟಿನಲ್ಲಿ ಹೇಳುವುದಾದರೆ,
ಟೋಟಲ್ ದ ಏನು ಬೆಸ್ಟ್ ಪ್ರಾಕ್ಟೀಸ್ ಟು ಇಂಪ್ರೂವ್ ಒನ್ಸ್ ಇಂಪ್ರೆಷನ್ ಮ್ಯಾನೇಜ್ಮೆಂಟ್ ಮೇ ಬಿ ವಾಟ್ ಈಸ್ ಆಫರ್ಡ್ ಬೈ ವಿಲಿಯಂ ಗಾರ್ಡ್ನರ್. ವಿಲಿಯಂ ಗಾರ್ಡ್ನರ್ ಅಂತ ಒಬ್ರು ಹೇಳಿದ್ದಾರೆ, ಹೀ ವ್ಯೂಸ್ ದ್ಯಾಟ್ ವೈಲ್ ಅಥವಾ ವೆನ್ ಸಿಲೆಕ್ಟಿಂಗ್ ಆನ್ ಇಮೇಜ್ ನೆವರ್ ಟ್ರೈ ಟು ಬಿ ಸಮಥಿಂಗ್ ಯು ಆರ್ ನಾಟ್. ನೀವು ನಿಮ್ಮ ಬಗ್ಗೆ ಒಂದು ಇಮೇಜ್ ಆಗುವಾಗ ನೀವು ಅಲ್ಲದ ಇಮೇಜ್ ಆಗಬಾರ್ದು. ಪೀಪಲ್ ವಿಲ್ ಸೀ ಥ್ರೂ ಫೇಕ್ ಇಟ್. ಇನ್ ಸಮ್ ಮೇಕ್ ಎವ್ರಿ ಪಾಸಿಬಲ್ ಎಫರ್ಟ್ ಟು ಪುಟ್ ಯುವರ್ ಬೆಸ್ಟ್ ಫುಟ್ ಫಾರ್ವರ್ಡ್ ಬಟ್ ನೆವರ್ ಎಟ್ ದ ಕಾಸ್ಟ್ ಆಫ್ ಯುವರ್ ಐಡೆಂಟಿಟಿ ಆರ್ ಇಂಟೆಗ್ರಿಟಿ. ನೀವು ಯಾವುದೇ ರೀತಿಯಲ್ಲಿ ನೀವು ಇಂಪ್ರೆಷನ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಹೋಗುವಾಗ ನೀವು ಮುಂದಕ್ಕೆ ಮುಂದಡಿಡಬೇಕು. ಯು ಶುಡ್ ಮೂವ್ ಫಾರ್ವರ್ಡ್ ಬಟ್ ಯು ಶುಡ್ ನಾಟ್ ಡಿಸ್ಟ್ರಾಕ್ಟ್ ಆರ್ ಯು ಶುಡ್ ನಾಟ್ ಬಿ ಡೂಯಿಂಗ್ ದಿಸ್ ಎಟ್ ದ ಕಾಸ್ಟ್ ಆಫ್ ಯುವರ್ ಓನ್ ಐಡೆಂಟಿಟಿ. ನಿಮ್ಮ ಐಡೆಂಟಿಟಿ ಇದೆಯಲ್ಲ, ಅದನ್ನು ನೀವು ಉಳಿಸಬೇಕು. ಓಕೆ, ಇದಿಷ್ಟು ವಿಷಯ. ಇಲ್ಲಿಗೆ ಈ ಪರ್ಸೆಪ್ಷನ್ ಎಂಬ ಟಾಪಿಕ್ ಇಲ್ಲಿಗೆ ಮುಗಿಯಿತು. ಎಲ್ಲವನ್ನು ನಾನು ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ಲಾಸಿಂದ ಆಟಿಟ್ಯೂಡ್ ಸೆಕೆಂಡ್ ಚಾಪ್ಟರ್ನ ಸೆಕೆಂಡ್ ಪಾರ್ಟ್ ಆಟಿಟ್ಯೂಡ್ ಅಂತ ಇದೆ, ಅದನ್ನು ಕಲಿಯುವ. ಥ್ಯಾಂಕ್ ಯು ಫಾರ್ ಲಿಸನಿಂಗ್ ಟು ದ ಕ್ಲಾಸ್.